ಗಣೇಶ್ ನಿಲವಾಗಿಲೂರವರ ಚಕ್ರವರ್ತಿ ನೆಪೋಲಿಯನ್ ಹಾಗೂ ಚಿಕ್ಕಣ್ಣ ಡಿಪಿ ದಾಚುಪಿ ಜನಸ್ಫೋಟ ಮನಸಂಕಟ ಕೃತಿಗಳ ಲೋಕಾರ್ಪಣಾ ಸಮಾರಂಭ ಮೈಸೂರು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಜೆ ಗೋವಿಂದ ರಾಜ್ಯ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮನುಷ್ಯ ತಾನು ಏನು ಎಂಬುದನ್ನು ಪುಸ್ತಕದ ಮೂಲಕ ಹಂಚಿಕೊಂಡಾಗ ಮುಂದಿನ ಪೀಳಿಗೆಗೆ ಅನುಕೂಲವಾಗಲಿದೆ. ಸರ್ಕಾರಿ ಕೆಲಸದಲ್ಲಿರುವ ಇವರು ತಮ್ಮ ಒತ್ತಡದ ಕೆಲಸದ ನಡುವೆ ಕೃತಿ ಬರೆದಿರುವುದು ಹೆಮ್ಮೆ ಎನಿಸುತ್ತದೆ ಎಂದರು. ಹಿರಿಯ ಪತ್ರಕರ್ತ ಅಂಶಿ ಪ್ರಸನ್ನಕುಮಾರ್ ಮಾತನಾಡಿ, ಗಣೇಶ್ ನಿಲುವಾಗಿಲೂರವರು ಯುರೋಪಿಯನ್ ಇತಿಹಾಸ ತುಂಬ ಬರೆದಿದ್ದಾರೆ. ನೆಪೋಲಿಯನ್ ಕಡು ಬಡತನದಿಂದ ಬೆಳೆದು ಬಂದವರು, ಅವರ ಬಗ್ಗೆ ಅವರ ಆಡಳಿತ ಯುದ್ಧದ ಬಗ್ಗೆ ಕಲೆ ಸವಿಸ್ತಾರವಾಗಿ ಬರೆದಿದ್ದಾರೆ. ಈ ಇಬ್ಬರು ಲೇಖಕರಿಂದ ಇನ್ನಷ್ಟು ಕೃತಿಗಳು ಬರಲಿ ಎಂದು ಆಶಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಹಿರಿಯ ಅವರ ವೃತ್ತಿ ಜೀವನದಲ್ಲಿ ಜೊತೆಯಲ್ಲೇ ಪ್ರವೃತ್ತಿಯ ಜೀವನ ನಡೆಸಿಕೊಂಡು ಬಂದಾಗ ಉತ್ತಮ ಈಗಿನ ಸಾಹಿತಿಗಳ ಜೊತೆಯಲ್ಲಿ ಬೆಳೆಯುವಂತಕ್ಕಂಥ ಎಲ್ಲ ಲಕ್ಷಣ ಇರ್ತಕ್ಕಂಥ ಗಣೇಶ್ ಅವರು ವಿದ್ಯಾಭ್ಯಾಸ ಜೊತೆಯಲ್ಲೇ ಒಂದು ಈ ಸಾಹಿತ್ಯವನ್ನು ರಚನೆ ಮಾಡತಕ್ಕಂಥ ಒಂದು ಅಂಬಲ ಇಟ್ಕೊಂಡು ಬರ್ತಕ್ಕಂಥದ್ದು ಎಲ್ಲರೂ ಬರ್ತಕ್ಕಂಥ ಕೆಲಸ ಇರಲ್ಲ. ಉತ್ತಮವಾಗಿ ನಮ್ಮ ಸರ್ಕಾರಿ ನೌಕರ ಸಂಘದಲ್ಲಿ ಸಂಘಟನೆಯ ಚತುರರು ಕೂಡ ನಮ್ಮ ಜೊತೆ ಇದ್ದಾರೆ. ಜೊತೆಗೆ ಖಜಾನೆ ಇಲಾಖೆಯ ನೌಕರ ಸಂಘದಲ್ಲಿ ಉಪಾಧ್ಯಕ್ಷ ಆಗಿದ್ದಾರೆ, ರಾಜ್ಯಮಟ್ಟದ ಸಂಘಟನಾ ಕಾರ್ಯದರ್ಶಿ ಕೂಡ ಆಗಿದ್ದಾರೆ. ಇವರು ನನಗೆ 2 ದಿನಗಳ ಮುಂದೆ ಈ ಕಾರ್ಯಕ್ರಮದ ಇದ್ದೇವೆ ಕೂಡ ಮುಖ್ಯ ಅತಿಥಿಗಳಿಗೆ ಬರಬೇಕು ಅಂತೇಳಿ ನನಗೆ ಕರೆದಾಗ ನನಗೆ ತುಂಬ ಸಂತೋಷ. ಮುಂದಿನ ಕೂಡ ಅದಕ್ಕೆ ಬಿಡುಗಡೆ ಮಾಡಿದ್ದಾರೆ. ಇದನ್ನು ವಿಶೇಷವಾಗಿ ಫ್ರಾನ್ಸ್ ದೇಶದ ಚಕ್ರವರ್ತಿ ನೆಪೋಲಿಯನ್ ಅವರ ಒಂದು ಐತಿಹಾಸಿಕ ಪುಸ್ತಕವನ್ನು ಇದನ್ನು ಬರೆದು ಲೋಕಾರ್ಪಣೆ ಮಾಡಿದ್ದಾರೆ. ಮನುಷ್ಯ ತಾನು ಏನು ಅಂತ ತಿಳ್ಕೋಬೇಕಾದ್ರೆ ಇಂಥವೆಲ್ಲ ಪುಸ್ತಕಗಳನ್ನು ಬಿಡುಗಡೆ ಮಾಡಿ ಹಲವಾರು ದಿನಗಳಿಗೆ ಹಚ್ಚಿಕೊಂಡಾಗ ಪತ್ರಕರ್ತರಾದ ಅಂಶಿ ಪ್ರಸನ್ನ ಕುಮಾರ್, ಸಾಹಿತಿಗಳಾದ ಬನ್ನೂರು ಕೆ ರಾಜು ಸೇರಿದಂತೆ ವೇದಿಕೆ ಗಣ್ಯರು ಗಣೇಶ್ ನಿಲುವಾಗಲೂರವರ ಚಕ್ರವರ್ತಿ ನೆಪೋಲಿಯನ್ ಹಾಗೂ ಚಿಕ್ಕಣ್ಣ ಡಿಪಿ ದಾಚುಕಿ ಜನಸ್ಫೋಟ ಮನಸಂಕಟ ಕೃತಿಯನ್ನು ಲೋಕಾರ್ಪಣೆಗೊಳಿಸಿದರು.